ಮೂಗೈತಂದ್ರೆ ನೆಗಡಿ ಕೆಮ್ಮ ಬರೋದು ಕಾಮನ್ ರೀ. ಅಂತಾದ್ರಾಗ ಮಳೆಗಾಲದಾಗ ಸಣ್ಣ ಮಕ್ಕಳಿಗೆ ನೆಗಡಿ ಕೆಮ್ಮ ಬಂದ್ರೆ ಅಂತೂ ಬಿಟ್ಟು ಸರಿಯಂಗೆ ಇಲ್ರಿ. ಬರ್ರಿ ಇವತ್ತು ಒಂದು ಸಿಂಪಲ್ ಹೋಮ್ ರೆಮಿಡಿ ಹೇಳ್ಕೊಡ್ತೀನಿ. 100% ನಿಮಗೆ ರಿಸಲ್ಟ್ ಅಂತೂ ಸಿಗ್ತದರಿ. ಇದ್ ನೋಡ್ರಿ, ಅಜ್ವೈನ್ ಎಲೆ ರೀ. ಚಂದಂಗೆ ತೊಳ್ಕೊಂಡು ಒಣ ಬಟ್ಟೆಲೆ ಒರೆಸ್ಕೊಡ್ರಿ. ಆಮೇಲೆ ಒಂದ್ ಹಂಚದಾಗ ಸ್ವಲ್ಪ ಬಿಸಿ ಮಾಡ್ಕೊಡ್ರಿ. ನೋಡ್ರಿ ಕಲರ್ ಚೇಂಜ್ ಆಗ್ತದಲ್ಲ ಅಷ್ಟರಿ. ಬಾಳೋತನ ಬಿಡಕ್ ಹೋಗ್ಬೇಡ್ರಿ ಒಲಿ ಮೇಲೆ. ಹಿಂಗ ಬಿಸಿ ಮಾಡೋದ್ರಿಂದ ನಂಜ್ ಏನಾರ ಇದ್ರ ಹೋಗ್ತದ ಅಂತ ಹೇಳ್ತಾರೆ. ಆಮೇಲೆ ರಸಾನು ಚಂದಂಗೆ ಹಿಂಡ್ಕೊಳಕ್ ಬರ್ತದರಿ. ಇದ್ ರಸಕ್ಕ ಒಂದ ಹನಿ ಜೇನುತುಪ್ಪ ಹಾಕಿ 2 ಟೈಮ್ ಕೊಡ್ರಿ ಸಾಕ್ರಿ. ರೆಮಿಡಿ ಈಸಿ ಅದಲ್ಲ, ಫಾಲೋ ಮಾಡ್ರಿ ಮತ್ತೆ.